ಇವತ್ತು ನಮ್ಮ ಜೊತೆ ಹೀರೋ ಎಕ್ಸ್ಪಲ್ಸ್ ಪ್ರೋ ಮತ್ತೆ ಕವಾಸಕಿ KLX 230 RS ಎರಡು ಗಾಡಿನೂ ಇದೆ. ಇದೆರಡು ಗಾಡಿದು ಎಕ್ಸಾಸ್ಟ್ ಸೌಂಡ್ ಕೇಳೋಣ ಬನ್ನಿ. ಈಗ ಸ್ಟಾಕ್ ಎಕ್ಸಾಸ್ಟ್ ಸೌಂಡ್ ಫಸ್ಟ್ ಹೀರೋ ಎಕ್ಸ್ಪಲ್ಸ್ ಕೇಳೋಣ. ಇದು ಐಡ್ಲಿಂಗ್ ಸೌಂಡು. ಎಕ್ಸ್ಪಲ್ಸ್ ಸೌಂಡ್ ಯಾವ ತರ ಇದೆ ಅಂದ್ರೆ, ನೀವು ಲಾಂಗ್ ರೈಡ್ ಕೂಡ ಮಾಡಿದ್ರು ನಿಮ್ಗೇನು ತಲೆನೋವು ಬರಲ್ಲ, ಸಖತ್ ಸ್ಮೂತ್ ಆಗಿದೆ. ಬಟ್ ಇದು ಸ್ವಲ್ಪ ರಫ್ ಆಗಿದೆ. ಏನಕ್ಕೆ ಅಂದ್ರೆ ಇದು ಆಫ್ ರೋಡ್ ಗಾಡಿ ಆಗಿರೋದ್ರಿಂದ